ಯುದ್ಧದಲ್ಲಿ ನಿರಸ್ತ್ರನು. ಪರಮಾತ್ಮ, ಆಯುಧಗಳನ್ನು ಹಿಡಿಯುವಂತಿಲ್ಲ, ಯುದ್ಧ ಮಾಡುವಂತಿಲ್ಲ, ದರ್ಪ ತೋರಿಸುವಂತಿಲ್ಲ. ಇವನ ಸಹಾಯ ನನಗೇಕೆ? ಕೃಷ್ಣ ಭಾವ, ಪಾಂಡವ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರು ಬಲಭದ್ರ ಸಮೇತ ನಿನ್ನ ಅಕ್ಷರಣಿ ಸೈನ್ಯವೇ ನನ್ನ ಪಕ್ಷವನ್ನು ವಹಿಸಲಿ. ನಾನಿನ್ನು ಬರುವೆನು ಕೃಷ್ಣ. ಬಾಬಾ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಏನಿದು ಕಣ್ಸೊನ್ನಯ ಕಪಟ ಮೋಸ? ಕೃಷ್ಣ ಬಡಿರೇ, ಏನಿದು ಕಣ್ಸೊನ್ನಯ ಕಪಟ ಮೋಸ? ಭರತ ಕಂಠ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಸ ಪ್ರಚಂಡ ರಕ್ತ ಕೋಡಿಯ ಹರಿಸೆ, ಮೃತ್ಯು ತಾಂಡವ ಪ್ರಳಯ ಮೃತ್ಯ ಸಿಂಹನಾದ, ಧರಣಿ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದೋ ಆಯುಧವಂ ಧರಿಸದಿರೇ, ರಣದೋ ಆಯುಧವಂ ಧರಿಸದಿರೇ, ಪಾಂಡವರದನೆಂತು ಪಾಲಿತಯೋ. ನೋಡುವೆ ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಹುಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ. ಅದರಲ್ಲಿ ಈ ಪಾತ್ರ ನಿನ್ನ ಪ್ರಾಣ ಸಿಕ್ಕನು. ಹೀಗಿರುವಾಗ ನಾವುಗಳು ನಿನ್ನಲ್ಲಿ ಬೆರೆಯಲು ಸಾಧ್ಯವೇ? ಎಲ್ಲ ಕೃಷ್ಣ, ನಾವೇ ಬೇರೆಯಾದವು. ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧವನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲ ಎಂದು ವಚನವಿಟ್ಟಿರುವೆ. ಜೋಕೆ ವಚನ ಭ್ರಷ್ಟನಾದೆಯೋ? ಇನ್ನು ನನ್ನ ನಿನ್ನ ಭೇಟಿ ಹೊರಾಂಗಣದಲ್ಲಿ ಆಗ ತೋರುವಂತೆ ನಿಮ್ಮ ಭಕ್ತರ ಸೈನ್ಯದ ಬಲಾಬಲವನ್ನ. ಭಾವ, ನಾನಿನ್ನು ಬರಲೇ? ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ. ಕೃಷ್ಣ, ಭಾವ, ಮೊದಲು ನೀನು ನಡೆ.